यूरिया का स्वदेशी उत्पादन 70 लाख टन बढ़ाने के लिए 6 उर्वरक संयंत्रों का उद्धार किया जा रहा है। FCIL के गोरखपुर, सिंदरी, तलचर और रामागुंडम संयंत्र, HFCL की बरौनी इकाई और BVFCL की नामरू फोर्थ। सोने पर सुहागा ये है कि देश में अब बनेगा सिर्फ नीम लेपित यूरिया, क्योंकि इससे होगा किसानों का फायदा ही फायदा। अनाज का उत्पादन 10% तक बढ़ेगा, बढ़ेगी 10-15% नाइट्रोजन क्षमता। ರೈತ ಬಾಂಧವರೇ ನಮಸ್ಕಾರ. ಕೃಷಿ ದರ್ಶನದ ಮೊದಲ ಭಾಗ ಕೃಷಿ ವಾರ್ತೆಗೆ ಸ್ವಾಗತ. ಇಂದಿನ ಕೃಷಿ ವಾರ್ತೆಯಲ್ಲಿ ಪುಷ್ಪ ಬೇಸಾಯ, ಪ್ರೋಬಯೋಟಿಕ್ ಕೋಳಿ ಆಹಾರ ಹಾಗೂ ಸಮಗ್ರ ಕೃಷಿಯಲ್ಲಿ ರೈತನ ಅನುಭವವನ್ನ ನೋಡೋಣ, ಬನ್ನಿ. ನಮಸ್ಕಾರ ರೈತ ಬಾಂಧವರೇ, ಕೃಷಿ ದರ್ಶನದ ಕೃಷಿ ವಾರ್ತೆಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಹೂದಾನಿಗಳಿಗೆ ಪುಷ್ಪಗುಚ್ಛಗಳನ್ನು ತಯಾರಿಸಲು ಹಾಗೂ ಕಾರ್ಯಕ್ರಮ ವೇದಿಕೆಗಳ ಅಲಂಕಾರಗಳಲ್ಲಿ ಇತ್ತೀಚೆಗೆ ಹೂವುಗಳು ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳುತ್ತಿವೆ. ಹಾಗಾಗಿ ಮಾರುಕಟ್ಟೆಯಲ್ಲಿ ವಿವಿಧ ಬಗೆಯ ಬಣ್ಣದ ಹೂವುಗಳಿಗೆ ಬೇಡಿಕೆ ಹೆಚ್ಚುತ್ತಿದೆ. ಆದ್ದರಿಂದ ರೈತರು ಪುಷ್ಪ ಕೃಷಿಯನ್ನು ಕೈಗೊಳ್ಳುವುದರ ಮುಖಾಂತರ ಉತ್ತಮ ಆದಾಯವನ್ನು ಗಳಿಸಬಹುದಾಗಿದೆ. ಈ ನಮ್ಮ ಪುಷ್ಪ ಉದ್ಯಮ ಇತ್ತೀಚಿನ ದಿನಗಳಲ್ಲಿ ವರ್ಷದಿಂದ ವರ್ಷಕ್ಕೆ 10% ಜಾಸ್ತಿನೇ ಆಗ್ತಾ ಇದೆ ಏರಿಯಾ ಮತ್ತು ಪ್ರೊಡಕ್ಷನ್ ಆಲ್ಸು ಪ್ರೊಡಕ್ಷನ್. ಈ ಪುಷ್ಪ ಉದ್ಯಮದಲ್ಲಿ ನಾವು ಈ ವರ್ಷ ಒಂದು ಹೊಸ ಬೆಳೆಯನ್ನು ಪ್ರಾರಂಭಿಸಿದ್ದೇವೆ. ಇದರಲ್ಲಿ ಸೇವಂತಿಗೆ ಅಂತ ಕರೆಯತಕ್ಕಂಥ ಒಂದು ಪುಷ್ಪ, ಇದನ್ನು ನಾವು ಇಂಗ್ಲೀಷ್ನಲ್ಲಿ ಕ್ರೈಸಾಂಥಮ ಅಂತ ಕರಿತೀವಿ. ಈ ಒಂದು ಸೇವಂತಿಗೆಯಲ್ಲಿ ಒಂದು ಹೊಸ ತಳಿಯನ್ನು ಈಗ ರೈತರು ಇತ್ತೀಚಿನ ದಿನಗಳಲ್ಲಿ ಭಾಳ ಬೆಳೀತಾ ಇದ್ದಾರೆ. ಈ ತಳಿಯ ಹೆಸರು ಏನಪ್ಪ ಅಂತಂದರೆ ಮ್ಯಾರಿಗೋಲ್ಡ್ ಅಂತ. ಈ ಮ್ಯಾರಿಗೋಲ್ಡ್ ತಳಿಯನ್ನು ನಾವು ನೆಲಮಂಗಲದಿಂದ ತಂದು ಇಲ್ಲಿ ನಾಟಿ ಮಾಡಿದ್ದೀವಿ. ಇದನ್ನು ಹೇಗೆ ನಾವು ಸಸ್ಯಾಭಿವೃದ್ಧಿ ಮಾಡ್ತಾರಪ್ಪ ಅಂತಂದರೆ, ಇದನ್ನು ನಾವು ಕೊಕೋಪಿಟ್ಟಲ್ಲಿ ತುದಿಗಳನ್ನು ಕಟ್ ಮಾಡಿ ಹಾಕಿಂದ ಒಂದೂವರೆ ತಿಂಗಳಲ್ಲಿ ಇದು ರೂಟಿಂಗ್ ಬರುತ್ತೆ. ಇದು ಬೇರು ಬಿಟ್ಟಂಥ ಸಸಿಗಳನ್ನು ನಾವು 1 meter ಒಂದು 1.2 meter ಮಡಿಗಳನ್ನು ನಾವು ತಯಾರಿಸ್ಕೋಬೇಕಾಗತ್ತೆ. 1.5 feet ಗಿಡದಿಂದ ಗಿಡಕ್ಕೆ ಮತ್ತು ಸಾಲಿಂದ ಸಾಲಕ್ಕೆ 2 feet ಬಿಟ್ಟು ನಾವು ನಾಟಿ ಮಾಡಬೇಕಾಗತ್ತೆ. ಒಂದು 10 ಗುಂಟ ಪಾಲಿಯೋಸ್ಗೆ ಸುಮಾರು 5,000 ಗಿಡಗಳ ಅಥವಾ ಸಸಿಗಳ ನಾಟಿಗೆ ಉಪಯೋಗಿಸ್ಬೋದು. ರೂಟ್ ಬಿಡುವ ಹಂತದಲ್ಲಿ ಪ್ರತಿ ಒಂದು 10 ಗುಂಟಕ್ಕೆ ಪ್ರತಿ ವಾರಕ್ಕೊಮ್ಮೆ 700 grams ನಾವು ಡ್ರಿಪ್ ಮುಖಾಂತರ ಹ್ಯೂಮಿಕ್ ಆ್ಯಸಿಡನ್ನು ನಾವು ವೆಂಚೂರಿ ಸಿಸ್ಟಮ್ ಮುಖಾಂತರ ನಾವು ಗಿಡಗಳಿಗೆ ಒದಗಿಸಬೇಕಾಗತ್ತೆ. ಈ ಹ್ಯೂಮಿಕ್ ಆ್ಯಸಿಡ್ ಒದಗಿಸೋದ್ರಿಂದ ಗಿಡಗಳು ಸಾಕಷ್ಟು ಬೇರು ಬಿಟ್ಟು ಸಮೃದ್ಧವಾಗಿ ಬೆಳೀತವೆ. ಭೂಮಿಯ ಮಾಯಿಶ್ಚರ್ ಅಂದರೆ ತೇವಾಂಶವನ್ನು ನೋಡಿಕೊಂಡು ನಾವು ರೆಗ್ಯುಲರಾಗಿ ನೀರು ಕೊಡ್ಕೋತ ಹೋಗಬೇಕಾಗತ್ತೆ. ಹೂ ಬಿಡಕ್ಕಿಂತ ಮುಂಚೆ ಈ 19 all ಅಂತ ಬರ್ತಲ್ಲ, 19 ಒಂದಿನ ಬಿಟ್ಟು ಒಂದಿನ 1/2 kg 19 all ಕೊಡಬೇಕಾಗತ್ತೆ. ನಮ್ಗೆ 3 ತಿಂಗಳಿಗೆ ಹೂ ಸ್ಟಾರ್ಟ್ ಆಗುತ್ತೆ. ಸುಮಾರು ಒಂದು ಗಿಡ ಎಷ್ಟು ಕೊಡುತ್ತಪ್ಪ ಅಂತಂದರೆ ಹೂ 750 grams 1 kgವರೆಗೂ ನಾವು ಹೂವನ್ನು ಪಡಿಬೋದು ಒಂದು ಗಿಡದಿಂದ. 5 ಗುಂಟ ಅಂತಂದರೆ ನಮ್ಗೆ 1,500 ಗಿಡ ಕೊಡ್ತವೆ. ಒಂದು 2-2.5 tons ನಾವು ಇಳುವರಿನ ಪಡ್ಕೋಬೋದು. ಚನ್ನರಾಯಪಟ್ಟಣ ತಾಲೂಕು ನಂದೀಪುರ ಗ್ರಾಮದ ಪ್ರಗತಿಪರ ಕೃಷಿಕರಾದ ಹೊನ್ನಾಚಾರಿಯವರು ತಮ್ಮ 13 ಎಕರೆ ಪ್ರದೇಶದಲ್ಲಿ ಅಡಿಕೆ, ತೆಂಗು, ಬಾಳೆ, ವೀಳ್ಯದೆಲೆ, ರಾಗಿ, ಭತ್ತ, ಹಿಪ್ಪು ನೇರಳೆ ಅಲ್ಲದೆ ತಮ್ಮ ಮನೆಗೆ ಬೇಕಾಗುವ ಎಲ್ಲ ರೀತಿಯ ಬೆಳೆಗಳನ್ನು ಬೆಳೆದುಕೊಳ್ಳುತ್ತಿದ್ದಾರೆ. ಹೈನುಗಾರಿಕೆ, ಕುರಿ ಹಾಗೂ ಆಡು ಸಾಕಣೆಯನ್ನು ಸಹ ಕೈಗೊಂಡಿರುವ ಅವರು ಸಾವಯವ ಕೃಷಿಗೆ ಹೆಚ್ಚು ಒತ್ತು ನೀಡಿದ್ದಾರೆ. ರೇಷ್ಮೆ ಬಿತ್ತನೆ ಗೂಡುಗಳನ್ನು ಉತ್ಪಾದನೆ ಮಾಡುತ್ತಿರುವ ಅವರು ವರ್ಷದಲ್ಲಿ 10 ಬೆಳೆಗಳನ್ನು ತೆಗೆಯುತ್ತಿದ್ದಾರೆ. ಕೃಷಿಯ ಜೊತೆಗೆ ಈ ರೀತಿ ಉಪಕಸುಬುಗಳನ್ನು ಕೈಗೊಳ್ಳುವುದು ಯಾವತ್ತೂ ಒಳ್ಳೆಯದು ಎನ್ನುತ್ತಾರೆ ಹೊನ್ನಾಚಾರಿಯವರು. ತೆಂಗು ನಮ್ಮದು 30-30 ಇದೆ ತೆಂಗಿನ ಮರಗಳು. ಅದ್ರ ನಡುವೆ ಸ್ವಲ್ಪ ಅಡಿಕೆ ಹಾಕಿದ್ದೀವಿ, ಮಧ್ಯೆ ಒಂದೊಂದೇ ಸಾಲ ಹಾಕಿದ್ದೀವಿ ಅಡಿಕೆನ. ಅದರ ಮಧ್ಯೆ ಬಾಳೆ ಹಾಕಿದ್ದೀವಿ.
ಅಡಿಕೆ ಮಧ್ಯೆ ಬಾಳೆ ಇದೆ. ಬಾಳೆ ಎಲ್ಲ ಪೂರ ಸಾವಯವ, ತೆಂಗೂ ಸಾವಯವನೇ, ಅಡಿಕೆನೂ ಸಾವಯವ ಕೃಷಿನ ಬೆಳೀತಾ ಇದ್ದೀವಿ. ಸಾವಯವ ಅಂದರೆ ನಾವು ಎರೆಹುಳು ಕಾಂಪೋಸ್ಟ್ ಇದೆ ನಮ್ಮ ಹತ್ರ, ಎರೆಹುಳು ಗೊಬ್ಬರ ಹಾಕ್ತೀವಿ. ಎಮ್ಮೆ ದನಗಳ ಸಗಣಿ ಎಲ್ಲ ಸಗಣಿ ಗಂಜಲ ಎಲ್ಲನೂ ಉಪಯೋಗಿಸಿ ಆಡು ಕುರಿ ಅದರದ್ದು ಎಲ್ಲ ಇದೆ, ಈ ಎಲ್ಲನೂ ಹಾಕಿ ಎರೆಹುಳು ಗೊಬ್ಬರ ತಯಾರಿಸ್ತೀವಿ. ಎರೆಹುಳು ಗೊಬ್ಬರ ತಯಾರಿಸ್ಬಿಟ್ಟು ಬುಡಕ್ಕೆ ಒಂದು ವರ್ಷದಲ್ಲಿ ಮೂರು ಸರಿ ಹಾಕ್ತೀವಿ ನಾವು, ಎರಡೆರಡು ಮಂಕ್ರಿ ಮೂರು ಮಂಕ್ರಿ ಅಂತೆ ಒಂದೊಂದು ಗಿಡಕ್ಕೂ. ಬರೀ ಒಂದು ಕೊಬ್ಬರಿ ಬಿಟ್ಟರೆ, ತೆಂಗಿನ ಮರದಲ್ಲಿ ಕೊಬ್ಬರಿ ಮಾರೋದೊಂದು ಬಿಟ್ಟರೆ ಇನ್ನು ಯಾವ ಪದಾರ್ಥನೂ ನಾವು ಮಾರೋಕ್ಕೆ ಹೋಗೋದಿಲ್ಲ. ರೇಷ್ಮೆ ನಮ್ಮದು 3 ಎಕರೆ ಪ್ರದೇಶದಲ್ಲಿದೆ. ನಾವು ಯಾವಾಗಲೂ ನಾವು ಬಿತ್ತನೆ ಕೂಡ ಬೆಳೆಯೋದು. ನಮಗೆ ಸರಾಸರಿ ಇಳುವರಿ ಒಂದು 75-80 ಕೆ ಜಿ ಬರ್ತಾಯಿದೆ. ಆ ಗೂಡನ್ನು ನಾವು ಹಾಸನ ಮಾರ್ಕೆಟಲ್ಲಿ ಹೆಚ್ಚಾಗಿ ಮಾರುಕಟ್ಟೆ ಮಾಡ್ತಾಯಿದ್ದೀವಿ. ರೈಟು ಒಂದು 600-800-900 ರೈಟ್ ಸಿಗುತ್ತೆ ಇಲ್ಲಿ ಮಾಮೂಲಿ. ಹಿಪ್ಪನೇರಳನ್ನು ಪೂರ್ತಿ ಆರ್ಗ್ಯಾನಿಕ್ ಇಲ್ಲ, ಸ್ವಲ್ಪ ಆರ್ಗ್ಯಾನಿಕ್, ಅದು ಸ್ವಲ್ಪ ಕೆಮಿಕಲ್ ಬಳಸ್ತಾ ಇದ್ದೀವಿ ಹಿಪ್ಪನೇರಳಿಗೆ. ನಾವು ನಾಟಿ, ನಾವು ಸಿಂಧಿ ಹಸುಗಳನ್ನು ಸಾಕಿಲ್ಲ. ನಾವೆಲ್ಲ ನಾಟಿ ದನಗಳು, ಉಳುಮೆ ಮಾಡೋದಕ್ಕೂ ನಾಟಿ ದನಗಳು, ಮತ್ತು ಹಾಲಿಗೆ ಎಮ್ಮೆಗಳು ಸಾಕಿದ್ದೀವಿ. 5 ಎಮ್ಮೆಗಳಿದೆ. ಉಳುಮೆ ಮಾಡೋದಕ್ಕೆ 2 ಎತ್ತುಗಳು ಮತ್ತು ಇನ್ನೊಂದು 2-3 ಕರುಗಳು ಎಲ್ಲ ಇದೆ. ಒಂದು 5 ಆಡು, ಒಂದು 5 ಕುರಿ ಇದೆ. ಆಮೇಲೆ ಕೋಳಿ ಇದೆ. ಹಾಲು ಇಲ್ಲ, ಮನೆಗಾಗುವಷ್ಟಕ್ಕೆ ಮಾತ್ರ ಮಾಡ್ಕೊತಾ ಇದ್ದೀವಿ. ಸದ್ಯಕ್ಕೆ ಮಾರಾಟ ಮಾಡ್ತಾಯಿಲ್ಲ ನಾವು ಹಾಲು. ರೇಷ್ಮೆನಲ್ಲಿ ಒಂದು 300 ಮೊಟ್ಟೆ ಅಂತೆ ಒಂದು 10 ಬೆಳೆ ತೆಗಿತೀವಿ ನಾವು. 300 ಮೊಟ್ಟೆ ಅಂತೆ 10 ಬೆಳೆ ತೆಗೆದ್ರೆ ಒಂದೊಂದು ಬೆಳೆಗೆ 1 ಲಕ್ಷ ಅಂದ್ರೂ ಆದಾಯ, 1 ಲಕ್ಷ ಅಂದ್ರೂ ಒಂದು ವರ್ಷದಲ್ಲಿ ಒಂದು 10 ಲಕ್ಷ ರೇಷ್ಮೆನಲ್ಲಿ ನಮಗೆ ಆದಾಯ ಆಗುತ್ತೆ. ಆಮೇಲೆ ತೆಂಗಿನ ತೋಟದಲ್ಲಿ ಒಂದು ವರ್ಷಕ್ಕೆ ಒಂದು 35-40 ಸಾವಿರ ಕಾಯಿ ಬೀಳುತ್ತೆ. ಅದರಲ್ಲಿ ಒಂದು 1.5-2 ಲಕ್ಷ ಆದಾಯ ಆಗುತ್ತೆ ಅದರಲ್ಲಿ. ಅಡಿಕೆ ಒಂದು 500 ಅಡಿಕೆ ಗಿಡ ಇದೆ, ಅದರಲ್ಲೂ ಒಂದು ಒಂದೂವರೆ ಲಕ್ಷ ಅದರಲ್ಲಿ ಆದಾಯ ಆಗುತ್ತೆ ಅದರಲ್ಲಿ. ಬಾಳೆ ನಮ್ಮದೊಂದು ವರ್ಷಕ್ಕೆ ಒಂದು 500 ಗಿಡದಿಂದ 1-2 ಲಕ್ಷ ಆದಾಯ ಇದೆ ಅದರಲ್ಲಿ. ಬಾಳೆಗೇನು ಖರ್ಚು ಜಾಸ್ತಿ ಬರೋದಿಲ್ಲ, ತೆಂಗಿನ ತೋಟದೊಳಗಡೆ ಮಾಡೋದ್ರಿಂದ ಅದರಲ್ಲೇನು ಜಾಸ್ತಿ ಖರ್ಚು ಬರೋಲ್ಲ. ಇರೋ ಜಮೀನಲ್ಲಿ ಹಲವಾರು ಬೆಳೆಗಳನ್ನು ಮಾಡೋದ್ರಿಂದ ಒಂದು ಬೆಳೆ ಹೆಚ್ಚು ಕಡಿಮೆ ಕೈ ಕೊಟ್ರೂ ಇನ್ನೊಂದು ಬೆಳೆಯಲ್ಲಿ ಒಳ್ಳೆ ಲಾಭವನ್ನು ಪಡೆಯಬಹುದು ನಾವು. ಕೋಳಿ ಸಾಕಣೆಯಲ್ಲಿ ಕೋಳಿಗಳಿಗೆ ಪೋಷಕಾಂಶಯುಕ್ತ ಆಹಾರ ನೀಡಿದಾಗ ಮಾತ್ರ ಗುಣಮಟ್ಟದ ಮೊಟ್ಟೆಗಳು ಹಾಗೂ ಆರೋಗ್ಯಯುತವಾದ ಕೋಳಿಗಳನ್ನು ಪಡೆಯಲು ಸಹಾಯವಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಕೋಳಿಗಳ ಆಹಾರದಲ್ಲಿ ಹಲವು ಬದಲಾವಣೆಗಳು ಕಂಡುಬರುತ್ತಿದೆ. ಅದರಲ್ಲಿ ಪ್ರೊಬಯೋಟಿಕ್ ಕೋಳಿ ಆಹಾರವೂ ಒಂದು. ಈ ಆಹಾರದ ಕುರಿತು ರಾಯಚೂರು ಕೃಷಿ ವಿಶ್ವವಿದ್ಯಾಲಯವು ಕೊಯ್ಲೋತ್ತರ ತಂತ್ರಜ್ಞಾನದ ಅಖಿಲ ಭಾರತ ಸಮನ್ವಯ ಸಂಶೋಧನಾ ಯೋಜನೆ ಅಡಿಯಲ್ಲಿ ಹಲವು ಸಂಶೋಧನೆಗಳನ್ನು ಕೈಗೊಂಡಿದೆ. ಕೋಳಿಗೆ ಆಹಾರವಾಗಿ ಪೌಲ್ಟ್ರಿ ಫೀಡನ್ನು ಕೊಡ್ತಾ ಇರ್ತಾರೆ. ಆ ಪೌಲ್ಟ್ರಿ ಫೀಡ್ ಕೊಡಬೇಕಾದ್ರೆ ಆ ಪೌಲ್ಟ್ರಿ ಫೀಡ್ನಲ್ಲಿ ಅಮಿನೋ ಆಮ್ಲವನ್ನು ಮಿಶ್ರಣವಾಗಿ ಕೊಡ್ತಾ ಇರ್ತಾರೆ. ಇಂತಹ ಅಮಿನೋ ಆಮ್ಲಗಳಲ್ಲಿ ಮೀಥಿಯೋನಿನ್ ಅನ್ನುವ ಒಂದು ಪ್ರಮುಖವಾದ ಅಮಿನೋ ಆಮ್ಲವಾಗಿದೆ. ಈ ಮಿಥಿಯೋನಿನ್ ಅಮಿನೋ ಆ್ಯಸಿಡನ್ನು ನಾವು 2 ಪ್ರಕಾರಗಳಿಂದ ತಯಾರಿಸಬಹುದಾಗಿದೆ. ಒಂದು ರಾಸಾಯನಿಕ ಕ್ರಿಯೆಯಿಂದ ಹಾಗೂ ಇನ್ನೊಂದು ಜೈವಿಕ ಕ್ರಿಯೆಯಿಂದ. ಸರ್ವಸಾಮಾನ್ಯವಾಗಿ ರಾಸಾಯನಿಕ ಕ್ರಿಯೆಯಿಂದ ಈ ಮಿಥಿಯೋನಿನ್ ಅಮಿನೋ ಆಮ್ಲವನ್ನು ಉತ್ಪಾದನೆ ಮಾಡಿಬಿಟ್ಟು ಅದನ್ನು ಪೌಲ್ಟ್ರಿ ಫೀಡ್ನಲ್ಲಿ ಮಿಶ್ರಣ ಮಾಡಿ ಕೋಳಿಗಳಿಗೆ ಕೊಡ್ತಾ ಇರ್ತಾರೆ. ಇದರಿಂದ ಕೋಳಿ ಪೌಲ್ಟ್ರಿ ಫೀಡ್ ಕೊಡೋದ್ರಿಂದ ಕೋಳಿಯ ಆರೋಗ್ಯದ ಮೇಲೆ ಹಾಗೂ ಕೋಳಿಯ ಮೊಟ್ಟೆಯ ಗುಣಮಟ್ಟ ಸುಧಾರಿಸಲಿಕ್ಕೆ ಇದು ಅನುಕೂಲಕರವಾಗಿದೆ, ಇದು ಮಿಥಿಯೋನಿನ್ ಅಮಿನೋ ಆಮ್ಲ. ಹೀಗೆ ನಾವು ಪ್ರಯೋಗಾಲಯದಲ್ಲಿ ಉತ್ಪತ್ತಿ ಮಾಡಿದಂತಹ ಇಂತಹ ಪ್ರೋಬಯೋಟಿಕ್ ಪೌಲ್ಟ್ರಿ ಫೀಡನ್ನು ನೀವು ನಿಮ್ಮ ಕೋಳಿ ಸಾಕಾಣಿಕೆ ಕೇಂದ್ರಕ್ಕೆ ತೆಗೆದು ಹೋಗ್ಬಿಟ್ಟು ಅಲ್ಲಿ ಕೋಳಿ ಸಾಕಾಣಿಕೆ ಕೇಂದ್ರದಲ್ಲಿ ಪೌಲ್ಟ್ರಿ ಫೀಡ್ ಏನಿರ್ತದೆ ಅದ್ರ ಜೋಡಿ ಮಿಶ್ರಣ ಮಾಡಿ ಕೋಳಿಗಳಿಗೆ ಕೊಡ್ಬೋದಾಗಿದೆ. ಫಾರ್ ಎಕ್ಸಾಂಪಲ್, ಉದಾಹರಣೆಗಾಗಿ 1 ಕೆಜಿಯಷ್ಟು ಪ್ಯಾಕೆಟನ್ನು ನೀವು ತೊಗೊಂಡ್ರೆ 1,000 ಕೆಜಿಯಷ್ಟು ಪೌಲ್ಟ್ರಿ ಫೀಡ್ಗೆ ಇದನ್ನು ಮಿಶ್ರಣ ಮಾಡಿ ಅದನ್ನು ಕೋಳಿಗೆ ಆಹಾರವಾಗಿ ಕೊಡಬಹುದು. ಈ ನೀವು ರಾಸಾಯನಿಕ ಕ್ರಿಯೆಯಿಂದ ತಯಾರಾದ ಇಂಥ ಮಿಥಿಯೋನಿನ್ ಪ್ರೊಡ್ಯೂಸ್ ಆಮ್ಲಕ್ಕೆ 1 ಕೆಜಿ ಪ್ಯಾಕೆಟ್ಗೆ ಸಾಮಾನ್ಯವಾಗಿ 500-600 ರೂಪಾಯಿ ಇದ್ದರೆ, ನಮ್ಮ ಜೈವಿಕ ಕ್ರಿಯೆಯಿಂದ ತಯಾರಾದಂಥ ಇವು ಅದಕ್ಕಿಂತ 300-400 ರೂಪಾಯಿ ಆ ವೆಚ್ಚದಲ್ಲಿ ನಿಮಗೆ ಇಲ್ಲಿ ದೊರಕುತ್ತವೆ. ಪ್ರಸ್ತುತ ವರ್ಷದಲ್ಲಿ ಮಳೆ ವಾಡಿಕೆಗಿಂತ ತುಂಬ ಕಡಿಮೆಯಾದ ಹಿನ್ನೆಲೆಯಲ್ಲಿ ನೀರಿನ ಮೂಲಗಳು ಕ್ಷೀಣಿಸಿವೆ. ಈ ಹಿನ್ನೆಲೆಯಲ್ಲಿ ನೀರಿನ ಮೂಲಗಳು ಮಲಿನವಾಗುವುದನ್ನು ತಡೆಯಬೇಕು. ನದಿ, ನಾಲೆಗಳು, ಕೆರೆ, ಹೊಂಡ, ಬಾವಿಗಳು ಮತ್ತು ಅವುಗಳ ದಡಗಳಲ್ಲಿ ಮಲಿನತೆಗೆ ಅವಕಾಶ ನೀಡದಂತೆ ಕ್ರಮ ಕೈಗೊಳ್ಳಬೇಕು. ಗ್ರಾಮದಿಂದ ಹೊರಗೆ ಹರಿಯುವ ಕೊಳಚೆ ನೀರನ್ನು
ಮೇವು ಬೆಳೆ ಬೆಳೆಯಲು ಕ್ರಮಬದ್ಧವಾಗಿ ಬಳಸುವ ಮೂಲಕ ಮೇವಿನ ಕೊರತೆ, ನೀರಿನ ಕೊರತೆ ಕಡಿಮೆ ಮಾಡಲು ಸಾಧ್ಯ. ರೈತ ಬಾಂಧವರೇ, ಇನ್ನು ಮುಂದೆ ಕೃಷಿ ದರ್ಶನ ಮುಂದುವರಿಯುವುದು. ಕೃಷಿ ವಾರ್ತೆಯನ್ನ ನೋಡಿದ್ರಿ, ಬನ್ನಿ ಈಗ ನೋಡೋಣ ಕೃಷಿ ದರ್ಶನ. ದ್ವಿದಳ ಧಾನ್ಯಗಳು ಒಂದು ಪೌಷ್ಟಿಕಯುಕ್ತ ಆಹಾರ. ನಿತ್ಯ ಆಹಾರದಲ್ಲಿ ಇದರ ಬಳಕೆಯಿಂದ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಹಾಗಾದರೆ ಬನ್ನಿ, ಕಾಯಿಕೊರಕದ ಕೀಟದಿಂದ ದ್ವಿದಳ ಧಾನ್ಯದ ಬೆಳೆಗಳನ್ನು ಸಂರಕ್ಷಣೆ ಮಾಡೋದು ಹೇಗೆ ಅಂತ ನೋಡೋಣ. ಪ್ರೋಟೀನ್ಯುಕ್ತ ಆಹಾರವಾಗಿರುವ ದ್ವಿದಳ ಧಾನ್ಯಗಳಲ್ಲಿ ಕಂಡುಬರುವ ಕೀಟಗಳಲ್ಲಿ ಕಾಯಿಕೊರಕ ಕೀಟ ಪ್ರಮುಖವಾಗಿದೆ. ಕಾಯಿಕೊರಕ ಕೀಟ ದ್ವಿದಳ ಧಾನ್ಯಗಳಾದ ತೊಗರಿ, ಹೆಸರುಗಳಲ್ಲದೆ ಎಣ್ಣೆಕಾಳು ಬೆಳೆ, ತರಕಾರಿ ಸೇರಿದಂತೆ ಇನ್ನಿತರೆ ಬೆಳೆಗಳಲ್ಲಿಯೂ ಕಾಣಿಸಿಕೊಳ್ಳುವುದರಿಂದ ಇದನ್ನು ಬಹುಭಕ್ಷಕ ಕೀಟ ಎಂದು ಕರೆಯುತ್ತಾರೆ. ಡಾಕ್ಟರ್ ಶ್ರೀಕಾಂತ್ ಅವರೇ ನಮಸ್ಕಾರ. ಶ್ರೀಕಾಂತ್ ಅವರೇ, ವಿಶೇಷವಾಗಿ ದ್ವಿದಳ ಧಾನ್ಯಗಳನ್ನು ಬಾಧಿಸುವಂತಹ ಹಿಲಿಯೋಥಿಸ್ ಎನ್ನುವಂತಹ ಕೀಡೆ ಬಹುಭಕ್ಷಕವಾದಂಥ ಕೀಡೆ, ಹೇಗೆ ಅದು? ಹಿಲಿಯೋಥಿಸ್ ಬಹುಭಕ್ಷಕ ಕೀಡೆ ಹೇಗೆಂದರೆ, ಇದು ನಮ್ಮ ದ್ವಿದಳ ಧಾನ್ಯಗಳಲ್ಲಿ ಪ್ರಮುಖವಾದ ಕೀಟ ಅಂದರೆ ಹಿಲಿಯೋಥಿಸ್ ಕಾಯಿಕೊರಕ. ಇದು ಕೃಷಿ ಉತ್ಪಾದನೆಯಲ್ಲಿ ನಷ್ಟ ಉಂಟು ಮಾಡಿರುವ ಸಾವಿರಾರು ಕೀಟಗಳಲ್ಲಿ ಇದೊಂದು ಪ್ರಮುಖ ಮತ್ತು ಅತ್ಯಂತ ಪ್ರಬಲವಾದ ಕೀಟ. ಇದನ್ನು ಬಹುಭಕ್ಷಕ ಕೀಟಗಳನ್ನಂತಾರೆ. ಪ್ರಮುಖವಾಗಿ ದ್ವಿದಳ ಧಾನ್ಯಗಳಲ್ಲಿ ಅಂದರೆ ತೊಗರಿ, ಹೆಸರು, ಉದ್ದು, ಕಡಲೆ ಹಾಗೂ ಎಣ್ಣೆಕಾಳು ಬೆಳೆಗಳಾದ ಸೂರ್ಯಕಾಂತಿ, ಸೋಯಾ ಅವರೆ ಹಾಗೂ ತರಕಾರಿ ಬೆಳೆಗಳಾದ ಟೊಮೆಟೊ ಬದನೆ, ಗಜ್ಜರಿ, ಇವು ಈ ಎಲ್ಲ ಬೆಳೆಗಳಲ್ಲಿ ಇದು ನಾಶ ಮಾಡುತ್ತದೆ. ಅದಕ್ಕಾಗಿ ನಾವು ಇದನ್ನು ಬಹುಭಕ್ಷಕ ಕೀಡೆ ಅನ್ನುತ್ತೇವೆ. ಹಾಗಿದ್ರೆ ಈ ಹೀಲಿಯೋಥಿಸ್ ಎನ್ನುವಂಥ ಕೀಡೆ ಬೆಳೆ ಮೇಲೆ ದಾಳಿ ಮಾಡಿದಾಗ ಯಾವ ಯಾವ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅದರಲ್ಲಿ? ಪ್ರಾರಂಭದ ಹಂತದಲ್ಲಿ ಏನು ಮಾಡ್ತದೆ ಅಂದರೆ ಎಲೆಯನ್ನು ಕೆರೆದು ಅದರಲ್ಲಿರೋ ಪತ್ತ ಹರಿತವನ್ನು ತಿಂದು ಅದು ಏನು ಮಾಡ್ತದೆ ಅಂದರೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯನ್ನು ತಡೆಗಟ್ಟುತ್ತದೆ. ಅದರಿಂದ ಏನಾಗ್ತದೆ ಅಂದರೆ ಅದರಲ್ಲಿರುವ ಗಿಡಗಳು ಎಲೆಗಳು ಒಣಗಿ ಅದಕ್ಕೆ ಪೋಷಕಾಂಶಗಳು ಸಿಗುವುದಿಲ್ಲ. ಹಾಗಾಗಿ ಅದು ಗಿಡಗಳು ಒಣಗಿ ಅದು ಬೆಳವಣಿಗೆ ಕುಂಠಿತವಾಗುತ್ತದೆ. ಹಾಗೆ ಆಮೇಲೆ ಇನ್ನೊಂದು ಥರ ಮುಂದಿನ ಹಂತದಲ್ಲಿ ಅದು ಮೊಗ್ಗು ಮತ್ತು ಕಾಯಿಗಳನ್ನು ತಿನ್ನುತ್ತದೆ. ಅದೇ ರೀತಿಯಾಗಿ ಹೆಣ್ಣು ಪತಂಗವು ಎಲೆಯ ಮೇಲೆ ತತ್ತಿಗಳನ್ನು ಇಡುತ್ತದೆ. ಅದೇ ತತ್ತಿಗಳಿಂದ ಬಲಿದ ಹುಳುಗಳು ಕಾಯಿಗಳನ್ನು ತಿಂದು ಅರ್ಧ ತಲೆಯನ್ನು ಒಳಗೆ ಹಾಕಿ ತಿನ್ನುತ್ತವೆ. ಇದರಿಂದ ಪ್ರತಿಶತ 50-60% ನಷ್ಟ ಉಂಟಾಗುತ್ತದೆ. ಈ ಹೀಲಿಯೋಥಿಸ್ ಕೀಟಗಳನ್ನ ನಿರ್ವಹಣೆ ಮಾಡಬೇಕಾದ್ರೆ ರಾಸಾಯನಿಕ ಅಲ್ಲದೇ ಇರತಕ್ಕಂಥ ಕ್ರಮಗಳೇನಾದರೂ ಇದಾವೋ ಹೇಗೆ? ಇದ್ರೆ ಅವುಗಳನ್ನು ವಿವರವಾಗಿ ಹೇಳಿ. ಕ್ರೈಸೋಪಾರ್ಲ ಕಾರ್ನಿ ಅಂತ ಒಂದು ಪರಭಕ್ಷಕ ಕೀಟ ಐತೆ. ಅದನ್ನು ನಮ್ಮ ಬೆಳೆಗಳಲ್ಲಿ ಈ ಕೀಡೆಯ ಮೊದಲ ಹಂತದಲ್ಲಿ ಇರುವಾಗ ಈ ಪರಭಕ್ಷಕ ಮರಿಸಿಂಹವನ್ನು 1 ಎಕರೆಗೆ 100-1,000 ಪರಭಕ್ಷಕ ಮರಿಕೀಟಗಳನ್ನು ಬಿಡಬೇಕು. ಕೀಟ ಭಕ್ಷಕ ಪಕ್ಷಿಗಳಾದ ಈ ನಮ್ಮ ಸುತ್ತಮುತ್ತಲಿರುವ ಕಪ್ಪು ಕಾಜಾಣ, ಮನೆ ಗುಬ್ಬಿ, ಆಮೇಲೆ ಮೈನಾ ಬರ್ಡ್, ಇಗ್ರೇಟು ಇವೆಲ್ಲ ಹಕ್ಕಿಗಳು ಭಾಳ ಉಪಯೋಗ ಐತೆ ನಮ್ಮ ಹೊಲದಲ್ಲಿ. 20-45 ಮರದ ಟೊಂಗಿಗಳನ್ನು ನೆಡಬೇಕು. ಅದ್ರ ಜೊತೆಗೆ ಏನು ಮಾಡ್ಬೇಕಂದ್ರೆ ಕಡಲೆ ಅಥವಾ ತೊಗರಿ ಬೆಳೆಯನ್ನು ಬೆಳೀತಾವಲ್ಲ ಅದ್ರ ಜೊತೆಗೆ ನಾವು ಈ ಜೋಳದ ಬೆಳೆಗಳನ್ನು ಬೆರೆಸಿ ಬಿತ್ತಬೇಕು. ಇದರಿಂದ ಏನಾಗ್ತದೆ ಅಂದರೆ ಎಲ್ಲ ಈ ಟೊಂಗೆಗಳಲ್ಲಿ ಎಲ್ಲ ಪಕ್ಷಿಗಳು ಬಂದು ಕುಳಿತು ನಮ್ಮ ಸುತ್ತಮುತ್ತಲಿರುವ ಹುಳಗಳನ್ನು ಆಯ್ದು ತಿನ್ನುತ್ತವೆ. ಇನ್ನೊಂದು ಪದ್ಧತಿ ಏನೆಂದರೆ ಟ್ರೈಕೋಗ್ರಾಮ್ ಬಳಸುವುದು ಹೇಗೆಂದರೆ, ಈಗ ನಮ್ಮ ಟ್ರೈಕೋಗ್ರಾಮ್ ಅಂದರೆ 3.7x3 cm ಈ ಕಾರ್ಡನ್ನು ನಮ್ಮ ಹೊಲದ ಗಿಡಕ್ಕೆ ಹಚ್ಚಬೇಕು. ಈ ಕಾರ್ಡಿನಲ್ಲಿ 16 ಚೂರುಗಳನ್ನು ಮಾಡಿ ಆ ಚೂರುಗಳಲ್ಲಿ 16-18,000 ಪರತಂತ್ರ ಜೀವಿಗಳು ಇರ್ತವೆ. ಅದು ಏನು ಮಾಡುತ್ತದೆ ಅಂದರೆ ನಮ್ಮ ಹೊಲದಲ್ಲಿರುವ ಕೀಟಗಳು ಅದಂದರೆ ತತ್ತಿನಾಶಕ ಯಾವ್ಯಾವ ಇರ್ತಾವಲ್ಲ ಆ ಕೀಟಗಳ ಮೇಲೆ ಆಕ್ರಮಣ ಮಾಡಿ ಆ ತತ್ತಿನಾಶಕಗಳನ್ನು ಬೆಳೆಯೋದಕ್ಕೆ ಕೊಡೋದಿಲ್ಲ. ಈ ಕೀಡೆಯನ್ನು ನಾವು ನಿರ್ವಹಣೆ ಮಾಡೋದಕ್ಕೆ NPV ನಂಜಾಣನ ಯಾವ ರೀತಿಯಾಗಿ ಬಳಕೆ ಮಾಡಬಹುದಾಗಿದೆ? ಈ NPV ನಂಜಾಣವು ಕೀಡೆಯ ಜೀವಕೋಶದಲ್ಲಿ ಹೋಗಿ ಅಲ್ಲೇ ಉತ್ಪಾದನೆಯಾಗಿ ಅದು ಅಲ್ಲೇ ಸಾಯಿ ಹುಡಿಯುತ್ತದೆ. ಅದಕ್ಕಾಗಿ NPV ನಂಜಾಣನ್ನು ಹೇಗೆ ತಯಾರಿಸಬೇಕು ಅಂತ ನೀವೆಲ್ಲ ಕೇಳ್ತೀರ. ಅದನ್ನು ಹೇಗೆ ಮಾಡಬೇಕಂದ್ರೆ ನಾವು 100 ಎಲ್ಲಿ ಅಂತಾರೆ, ಎಲ್ಲಿ ಅಂದರೆ ಲಾರ್ವಲ್ ಈಕ್ವಲೆಂಟು ಅದರ ಜೊತೆಗೆ 1 ಗ್ರಾಮ್ ಬೋರಿಕ್ ಆ್ಯಸಿಡು, ಆಮೇಲೆ 5 ಗ್ರಾಮ್ ಬೆಲ್ಲವನ್ನು ಮಿಕ್ಸ್ ಮಾಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸಾಯಂಕಾಲದ ಹೊತ್ತಿಗೆ ಅಥವಾ ವಾತಾವರಣದಲ್ಲಿ
ತಣ್ಣನೆ ಹೊತ್ತಿಗೆ ಅದನ್ನು ಸಿಂಪರಣೆ ಮಾಡಬೇಕು. ಇದನ್ನು ಸಮರ್ಥನೀಯವಾಗಿ ನಾವು ನಿರ್ವಹಣೆ ಮಾಡೋದಕ್ಕಾಗಿ ಮೋಹಕ ಬಲೆಗಳನ್ನು ಅಳವಡಿಸೋದಕ್ಕೆ ಸಾಧ್ಯ ಇದೆಯೇ? ಹೇಗೆ ಅವುಗಳನ್ನು ಯಾವ ರೀತಿಯಾಗಿ ನಾವು ಅಳವಡಿಸ್ಕೊಳ್ಬೇಕು? ಮೋಹಕ ಬಲೆಗಳ ಮಹತ್ವ ಈಗ ನಮ್ಮೆಲ್ಲ ನಿಮಗೆಲ್ಲ ಗೊತ್ತಿರೋ ಹಾಗೆ ಮೋಹಕ ಬಲೆಗಳು ಬಹಳ ಒಂದು ಉತ್ತಮ ವಿಧಾನ ಅಂತ ಹೇಳ್ಬೋದು ನಾವು. ಏಕೆಂದರೆ ಮೋಹಕ ಬಲೆಗಳಿಂದ ನಮ್ಮ ಹೊಲದಲ್ಲಿರೋ ಕೀಡೆಗಳು ಎಷ್ಟಿದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಅಂದರೆ ಎಷ್ಟು ನಮ್ಮ ಕೀಡೆಗಳು ಅಥವಾ ಅದರ ಈಟಿಯಲ್ ಅಂತಾರಲ್ಲ ಅದರ ಜಾಸ್ತಿ ಆಗಿದ್ದಾವೆ ಅಥವಾ ಕಡಿಮೆ ಆಗಿದೆ ಅಂತ ಇದರಿಂದ ನಮ್ಗೆ ಗೊತ್ತಾಗುತ್ತೆ. ಅದಕ್ಕಾಗಿ ನಾವು ಮೋಹಕ ಬಲೆಗಳನ್ನು ಒಂದು ಎಕರೆನಲ್ಲಿ 2-3 ಮೋಹಕ ಬಲೆಗಳನ್ನು ಹಾಕಬೇಕು. ಹಾಕಿ ಅದು ಹೇಗೆ ಹಾಕಬೇಕಂತ ನೀವೆಲ್ಲ ಕೇಳ್ಬೋದು. ಅದನ್ನು 1 ಎತ್ತರದಲ್ಲಿ ಬೆಳೆ ಎತ್ತರದ 1 ಹಾಕಬೇಕು. ಆಮೇಲೆ ಇದು ಮೋಹಕ ಬಲೆಯನ್ನು 20 ಒಂದು ಸಲ ಚೇಂಜ್ ಮಾಡ್ತಾ ಇರಬೇಕು. ಮೋಹಕ ಬಲೆಯಲ್ಲಿ ಸುಮಾರು 10 ಹುಳುಗಳು 10 ಮರಿ ಪತಂಗಗಳು ಬಿದ್ದಿದ್ದರೆ ಅದಕ್ಕೆ ನೀವು ಇದೊಂದು ಎಣ್ಣೆ ಸಿಂಪರಣೆ ಮಾಡೋದಕ್ಕೆ ಒಳ್ಳೆಯ ಸಮಯ ಅಂತ ನೀವೆಲ್ಲ ಹೇಳ್ಕೋಬೋದು. ನೀವೇನು ಈ ತತ್ತಿಗಳನ್ನು ನಾಶ ಮಾಡಬೇಕು ಅಂತ ಹೇಳಿದ್ರಿ, ಈ ತತ್ತಿಗಳನ್ನು ಯಾವ ರೀತಿ ನಾಶ ಮಾಡೋದಕ್ಕೆ ಸಾಧ್ಯ ಅವುಗಳನ್ನ ವಿವರವಾಗಿ ಹೇಳಿ. ಎಲ್ಲ ಕಡೆ ತತ್ತಿ ನಾಶಗಳು ಸಿಗ್ತದೆ. ಅದೇನು ಮಾಡುತ್ತಂದರೆ ನಮ್ಮ ಹೊಲದಲ್ಲಿ ಈ ಹುಳಗಳು ಯಾವಾಗ ತಮ್ಮ ಸಂತಾನೋತ್ಪತ್ತಿಯನ್ನು ಮಾಡಿ ಆವಾಗ ತತ್ತಿ ಇಡೋಕ್ಕಿಂತ ಮೊದಲೇ ಈ ಎಣ್ಣೆಯನ್ನು ಸಿಂಪರಣೆ ಮಾಡಿದರೆ ಕಡಿಮೆ ಮಾಡಬಹುದು. ಅದಕ್ಕಾಗಿ ತತ್ತಿನಾಶಕಗಳಲ್ಲಿ ಪ್ರಮುಖವಾಗಿ ನಾವು ಉಪಯೋಗ ಮಾಡುವುದಂದರೆ ಪರ್ಫೆನೋಫಾಸ್ 0.2 mL/L, ಆಮೇಲೆ ಥಯೋಡಿಕಾರ್ಬ್ 1.6 g/L, ಆಮೇಲೆ ಮೀಥೋಮಿಲ್ 0.6 g/L ನಾವು ತತ್ತಿನಾಶಕಗಳಾಗಿ ಉಪಯೋಗ ಮಾಡಬಹುದು. ಕಾಯಿಕೊರಕ ಕೀಟಗಳು ಬೆಳೆಯಲ್ಲಿ ಕಂಡುಬಂದು ಅಪಾರ ಪ್ರಮಾಣದ ಬೆಳೆ ಹಾನಿ ಮಾಡುವುದರಿಂದ ಮುಂಜಾಗ್ರತಾ ಕ್ರಮವಾಗಿ ರೈತರು ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಅನುಸರಿಸುವುದು ಸೂಕ್ತವಾಗಿದೆ. ये बदलाव क्या है? बदलाव से हुआ क्या है भैया? ये बड़े काम की चीज है. जब जब बदलाव आया है अपने संग खुशहाली लाया है. इंसान की सोच में अगर बदलाव आ जाए तो सब कुछ मुमकिन है, सब कुछ संभव है. अब ये बदलाव फिर आ रहा है और इस बार ये देश के हर हिस्से की सूरत को बदल के रहेगा. हर सूरत की मुस्कान में वो आपको दिखाई देगा, क्योंकि जब जब बदलाव आया है वो अपने साथ खुशहाली लाया है. तो चलिए एक नई शुरुआत करते हैं, कुछ बदलाव करते हैं. दूरदर्शन किसान, एक नया चैनल जहां बातें होंगी बदलाव की और आपके कल की बेहतर शुरुआत की. छेड़ो बातें बदलाव की. किसान भाइयों गांठ बांध लो, बात बहुत है काम की, समृद्धि के पैगाम की. मिट्टी की तुम जांच कराओ, मुफ्त सॉइल हेल्थ कार्ड ले जाओ, तभी मुनासिब बीज लगाओ, सही किस्म की खाद ले आओ, जितनी जरूरी उतनी डालो, सही मात्रा खुद पहचानो. किसान भाइयों आज ही मिट्टी की जांच कराएं, राज्य सरकार के कृषि अधिकारी से संपर्क करें और मुफ्त में सॉइल हेल्थ कार्ड पाएं. कृषि और किसान कल्याण मंत्रालय द्वारा किसान हित में जारी. ಮಾರುಕಟ್ಟೆಯಲ್ಲಿ ಖರೀದಿದಾರರು ಏನಾದರೂ ಹೊಸತನ್ನ ಖರೀದಿಸೋ ಉತ್ಸಾಹದಲ್ಲಿರ್ತಾರೆ. ಇದು ಕೃಷಿ ಮಾರುಕಟ್ಟೆಯಿಂದಲೂ ಹೊರತಲ್ಲ. ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಹೊಸ ಹೊಸ ಬಗೆಯ ಹಣ್ಣುಗಳು ತರಕಾರಿಗಳು ಕಂಡುಬರುತ್ತಿವೆ. ಅದರಲ್ಲಿ ಆಪಲ್ ಬೇರ್ ಹಣ್ಣು ಸಹ ಒಂದು. ಈ ಒಂದು ಹಣ್ಣಿನ ಕೃಷಿಯಲ್ಲಿ ಇಲ್ಲೊಬ್ಬ ರೈತ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ, ಬನ್ನಿ ನೋಡೋಣ. ಮಾರುಕಟ್ಟೆಗೆ ಭೇಟಿ ನೀಡಿದಾಗ ವೈವಿಧ್ಯಮಯ ಹಣ್ಣುಗಳಿದ್ದರೂ ನಮ್ಮ ಕಣ್ಣುಗಳು ಸೆಳೆಯುವುದು ನೂತನ ಹಣ್ಣುಗಳೆಡೆಗೆ. ಆದ್ದರಿಂದಲೇ ಗ್ರಾಹಕರಿಗಾಗಿಯೇ ಮಾರಾಟಗಾರರು ಹೊಸ ಹೊಸ ಹಣ್ಣುಗಳನ್ನು ಪರಿಚಯಿಸುತ್ತಿರುತ್ತಾರೆ.
ಇತ್ತೀಚೆಗೆ ಇತರೆ ನೂತನ ಹಣ್ಣುಗಳೊಂದಿಗೆ ಮಾರುಕಟ್ಟೆಗೆ ಲಗ್ಗೆ ಇಡುತ್ತಿರುವ ಹಣ್ಣು ಆಪಲ್ ಬೇರ್. 9 ತಿಂಗಳ ಬೆಳೆಯಾದ ಆಪಲ್ ಬೇರ್ ಹಣ್ಣಿನ ಕೃಷಿಯನ್ನು ಕೈಗೊಂಡಿದ್ದಾರೆ ಗಂಗಾವತಿಯ ಬಸಪಟ್ಟಣದ ಪ್ರಗತಿಪರ ರೈತರಾದ ಶ್ರೀಕಾಂತ್ ಅವರು. ಸರ್, ನಮ್ದು ನಮ್ಮ ಫ್ರೆಂಡ್ ಅವ್ರದ್ದು ಕಲ್ತಿರೋದು 1.5 ಎಕರೆ ಸರ್. ಇದರಲ್ಲಿ ನಾವು ಆಪಲ್ ಬೇರ್ ಅಂತ ಹಾಕಿದ್ದೀವಿ ರೀ, ಮತ್ತು ಅದರೊಳಗಡೆ ಅಂತರ ಬೆಳೆಯುವಾಗಿ ಮೆಣಸಿನ ಗಿಡ, ಟೊಮೆಟೊ, ಕ್ಯಾರೆಟ್, ಬೀಟ್ರೂಟನ್ನು ಹಾಕಿದ್ದೀವಿ ಸರ್. ಸರ್, ಇದು ಆ್ಯಪಲ್ ಬೇರ್ ಅಂತ ತಳಿ ನಾವು ತಂದಿದ್ದು ಬಾಂಗ್ಲಾ ತಳಿ ಸರ್. ಇದು ಅಲ್ಲಿದ್ದ ನಮ್ಮ ಪಶ್ಚಿಮ ಬಂಗಾಳಕ್ಕೆ ಬಂದು ಅಲ್ಲಿದ್ದ ತಳಿಯನ್ನು ಇಲ್ಲಿ ತೊಗೊಂಬಂದಿದ್ದು ರೀ. 41 ರೂಪಾಯಿ ಬಿದ್ದಿದೆ ರೀ ಸಸಿ ಒಂದು ನಮಗೆ ಇಲ್ಲಿಗೆ ಬರಲಿಕ್ಕೆ. ಸರ್, ಭೂಮಿ ಅಂದರೆ ಕೆಂಪು ಮಣ್ಣರಾಗಲಿ ಕರಿ ಮಣ್ಣರಾಗಲಿ ಯಾವ ಭೂಮಿಯಲ್ಲಿ ಆಗಲೂ ಬೆಳಿಬೋದು ಸರ್. ನಾವು ಇದನ್ನು ಇನ್ನು ಸೌಳ್ ಮಣ್ಣು ಅಂತ ಏನಿತ್ತು ಅಂದರೆ ಇನ್ನೂ ಭಾರಿ ಚಲೋ ರೀ ಇದಕ್ಕೆ. ಇದು ಬಂದು ಈ ತಳಿ ಬಂದು ಇದು ಭಾರಿ ಗಿಡದಿಂದ ಕ್ರಾಸಿಂಗ್ ಆಗಿದ್ರಿ. ಇದು ತಳಿ ಇದು ಭಾರಿ ಗಿಡಕ್ಕೆ ಆ್ಯಪಲ್ ಗಿಡ ಕ್ರಾಸಿಂಗ್ ಆಗಿದೆ ಸರ್. ಇದು ಎಲ್ಲ ಕ್ಲೈಮೇಟಿಗೆ ಸೆಟ್ ಆಗುತ್ತೆ ರೀ, ಮುಳ್ಳೊಂದು ಒಟ್ಟೆ ಏನು ಇರೋಂಗಿಲ್ಲ ಸರ್ ಗಿಡಕ್ಕೆ ಇದಕ್ಕೆ. ನೆಕ್ಸ್ಟು ಇಲ್ಲಿದ್ದ ಬಂದು ನಾವು ಅಂತರ ಆಗಿ 6 ಗಿಡಲಿಂದ ಗಿಡಕ್ಕೆ 6 ಸಾಲಿಂದ ಸಾಲಿಗೆ 10 ಅಡಿಗೆ ಹಾಕಿದ್ದೀವಿ ಸರ್. ನಾವಿಲ್ಲಿ ನಡಬರ್ಕ ಮತ್ತೇನಿಲ್ಲ ಅಂದರೆ ಮತ್ತು ಮೆಣಸಿನ ಗಿಡ ಮತ್ತು ಟೊಮೆಟೊ, ಕ್ಯಾರೆಟು, ಬೀಟ್ರೂಟನ್ನು ಹಾಕಿದ್ದೀವಿ ರೀ. ಮೆಣಸಿನ ಗಿಡದ ಆಲ್ರೆಡಿ ನಮಗೆ ಈಗ ಆದಾಯ ಬಂದುಬಿಟ್ಟು ಈಗ ಒಂದು 3 ಕ್ವಿಂಟಲ್ ಒಣಮೆಣಸಿನಕಾಯಿ ಬಂದಿದೆ ರೀ, 1-2 ಕ್ವಿಂಟಲ್ ಹಸಿಮೆಣಸಿನ್ಕಾಯಿ ಒಂದಿಷ್ಟು ಬಂದಿದೆ ರೀ. ಅದ್ರ ಮೇಲ್ಪಟ್ಟು ನಮಗೀಗ ಇದು ಬಂದು ಈಗ 6 ತಿಂಗಳಿಗೆ ಬೆಳೆಯನ್ನು ಸ್ಟಾರ್ಟ್ ಆಗಿದೆ ರೀ ಈಗ. ಸರ್, ನಾವು ಇದು ಬಂದು ಇದು ಬಂದುಬಿಟ್ಟು ನಾವು ಇದು ಮೊದಲಿಗೆ ಪ್ಲವನ್ ಹೊಡ್ಸಿದ್ದೀವಿ ಸರ್. ಇದು ನೇಗಿಲಿ ಹೊಡೆದ ನಂತರ ಆಮೇಲೆ ಗುಂಡಿ ಬಂದು 6x6 ಅರ್ಧ ಅಡಿ ಇಂಟು 1/2 ಅಡಿ ರೀ. ಅಂದರೆ 1 ಅಡಿ ಅಗಲಾಗಿ ಒಂದು 1/2 ಅಡಿ ಅಗಲ 1/2 ಅಡಿ ಡೆಪ್ತ್ ರೀ. ತೆಗೆದು ಅದರಲ್ಲಿ ಪ್ಲಾಂಟೇಷನ್ ಹಾಕಿದ್ವಿ, ಕೊಟ್ಟಿಗೆ ಗೊಬ್ಬರ ಒಂದಿಷ್ಟು ಹಾಕಿದ್ವಿ, ಅದ್ರಾಗ ಬೇವಿನ ಹಿಂಡಿ ಒಂದಿಷ್ಟು ಹಾಕಿ ಪ್ಲಾಂಟೇಷನ್ ಮಾಡಿದ್ದೀವಿ ಸರ್. ನಾವಿದು ನೆಕ್ಸ್ಟ್ ಅಲ್ಲಿದ್ದ ಬಂದು ಡ್ರಿಪ್ಪು ನಮ್ಮ ಬೋರ್ನಲ್ಲಿರೋ ನೀರು ಬಂದುಬಿಟ್ಟು ಬರೀ 1/2 ಇಂಚ್ ನೀರು ಇದಾವೆ ರೀ. ಇದಕ್ಕೆ ಡ್ರಿಪ್ ಗೌರ್ಮೆಂಟ್ ಅವ್ರು ಕೊಟ್ಟಿದ್ದ ಸರ್ಕಾರದಿಂದ ಡ್ರಿಪ್ ಹಾಕಿದ್ದೀವಿ ಸರ್. ನಾವು ಆ ಡ್ರಿಪ್ಪಿನ ಮುಖಾಂತರ ನೀರಂತೂ ಕೊಡ್ಲಿಕ್ಕತ್ತೀವಿ ರೀ. ಇದಕ್ಕೆ 4 ದಿವಸಕ್ಕೆ ಒಂದ್ಸಲ 4 ಲೀಟರ್ ನೀರು ಕೊಡ್ಬೇಕು ರೀ. ನೀರು ಅತಿ ಕಮ್ಮಿ ನೀರು ಬೇಕಾಗುತ್ತೆ ಸರ್ ಇದಕ್ಕೆ. ಸರ್, ಇದು ನಾವು ನಾಟಿ ಮಾಡಿದ ಮೇಲೆ 15 ದಿವಸ ನಂತರ ರೀ, ಅದಕ್ಕೊಂದು ಗ್ರಾಫ್ಟಿಂಗ್ ತಳಿ ಸರ್. ಇದು ಗ್ರಾಫ್ಟಿಂಗ್ ಮಾಡಿದ್ರಿ. ಇದು ಇದಕ್ಕೆ ಇರೋವಂಥ ಪೇಪರ್ ಎಲ್ಲ 15 ದಿವಸ ನಂತರ ಕಟ್ ಮಾಡಿ ಸ್ವಲ್ಪ ಬೇರು ಸ್ವಲ್ಪ ಹೊಸ ಬೇರು ಬಂದಾವ ಅನಿಸಿದ ಮೇಲೆ ರೀ ಲೈಟಾಗಿ DAP ಪೊಟ್ಯಾಷನ್ ಕೊಟ್ಟಿದ್ದೀವಿ ಸರ್. ನಾವು 1.5 ಚೀಲ DAP, 1 ಚೀಲ ಯೂರಿಯಾ, 1 ಚೀಲ ಪೊಟ್ಯಾಷ್ ರೀ, 1/2 ಚೀಲ ಯೂರಿಯಾ ರೀ, 3 ಚೀಲ ಕೊಟ್ಟಿದ್ದೀವಿ ಸರ್ ಸದ್ಯಕ್ಕೀಗ. ಇದಕ್ಕಂತೂ ಏನು ರೋಗ ಅಂತೂ ಏನು ಬಂದಿಲ್ಲ ಸರ್. ನಾವೇ ಲೈಟಾಗಿ ಮೋನೋಕೋಟಫಾಸ್ ಒಂದು, ಎಕಾಲಿಕ್ಸು, M45 ಇಂಥವನ್ನು ಸ್ಪ್ರೇ ಮಾಡಿದ್ದೀವಿ ಸರ್. ಅದಕ್ಕೆ ಬಿಟ್ಟು ಮತ್ತು ಇದಕ್ಕಂತೂ ರೋಗ ಅಂತ ಏನು ಬಂದಿಲ್ಲ ರೀ. 7-6 ತಿಂಗಳಕ್ಕಂತೂ ಬೆಳೆ ಅಂತೂ ಸ್ಟಾರ್ಟ್ ಆಗಿದ್ರಿ. ಕಾಯಿ ಅಂತೂ ಕೊಯ್ದಿದ್ದೀವಿ ಸರ್. ಈಗ 7 ತಿಂಗಳನ್ನು ತುಂಬಿದ್ದೆ ರೀ. ಈಗ 7 ತಿಂಗಳಕ್ಕೆ ಏನಿಲ್ಲ ಕನಿಷ್ಠ ಈಗ ಒಂದು 8 ಟನ್ನಷ್ಟು ಕಾಯಿ ಕೊಯ್ದಿದ್ದು ಸರ್. ಈಗ ಕೊಯ್ದು 35 ರೂಪಾಯಿ ಇದ್ದಂಗೆ ನಾವು ಹೋಲ್ಸೇಲ್ ಆಗಿ ನಮ್ಮ ತೋಟದಾಗ ಕೊಟ್ಟಿವಿ ಸರ್. ಈಗ ಸರ್, ಕಳೆವಂದರೆ ಸರ್, ಈಗ ಗಿಡದಿಂದ ಸಾಲಿಂದ ಸಾಲಿ ಒಳಗಡೆ ಟ್ರಾಕ್ಟರ್ ರೋಟೋವೇಟರ್ ಇದು ಮಾಡಿಸ್ತೀವಿ ರೀ. ಈ ಸಾಲಿನಾಗ ಈ ಗಿಡದಿಂದ ಗಿಡದ ಅಂತರಕ್ಕಂತೂ ಕೂಲಿ ಲೇಬರ್ನಿಟ್ಟು ಸ್ವಲ್ಪ ಕ್ಲೀನ್ ಮಾಡಿಸ್ತಾ ಇರ್ತೀವಿ ರೀ. ಅದೆಲ್ಲ ಒಂದು ದಿವಸ ಒಂದು 5-6 ಮಂದಿ ಬಂದರೆ ನಮ್ಮದು 1.5 ಎಕರೆ ಮುಗಿದೋಗಿ ಬಿಡುತ್ತೆ ಸರ್. ಅವ್ರಾಗೇನು ಅಂತ ಬರೀ ಏನು ತ್ರಾಸಿಲ್ಲ ರೀ, ಎಲ್ಲ ನೀಟಾಗಿದೆ ರೀ, ಪ್ರಾಬ್ಲಮ್ಸ್ ಏನಿಲ್ಲ ರೀ. ಸರ್, ಇದು ಇಲ್ಲೇ ನಮ್ಮ ತೋಟದ ಪಕ್ಕಕ್ಕೆ ಕೃಷಿ ವಿಜ್ಞಾನ ಕೇಂದ್ರ ಒಂದಿದೆ ರೀ, ತರಬೇತಿ ಕೇಂದ್ರ ಒಂದಿದೆ ರೀ. ಅವರು ಸರ್ ಅವರೆಲ್ಲ ಬಂದು ನೋಡ್ತಾ ಇರ್ತಾರೆ ರೀ. ಬಿಜಾಪುರ್ ಸರ್ ಅವರಾಗಲಿ ಪ್ರಕಾಶ್ ಸರ್ ಅವರೆಲ್ಲ ಬರ್ತಾ ಇರ್ತಾರೆ, ಆ ಸ್ಟೂಡೆಂಟ್ಸ್ನ ಬರ್ತಾ ಇರ್ತಾರೆ ರೀ. ಅವ್ರು ಬಂದು ಅವ್ರ ಸರ್ ಇಂಥದ್ದು ಹೊಡೀರಿ ಇಂಥದ್ದು ಹೊಡೀರಿ ಅಂದ್ಕೊಳ್ಳಿ ಅದಕ್ಕೆ ರೋಗ ಅಂತ ಏನು ಬಂದಿಲ್ಲ ಸರ್. ಏನಂದರೆ ಹೂವು ಬಿಟ್ಟಾಗ ಏನಾದರೂ ಒಂದು ನೊಣ ಕುಂತು ಒಂದು ಅದ್ರ ಮೇಲೆ ಒಂದು ತತ್ತಿ ಇಟ್ಟು ಅದರಲ್ಲಿದ್ದ ಏನಾದರೂ ಕಾಯಿದಾಗ ಹುಳ ಹೋಗ್ಬೋದಂಥ ಉಪದೇಶಕ್ಕೆ ಕೋರಾಜಿನ್ ಅಂತವು ಎಣ್ಣೆ ಹೊಡೆದಿವಿ ಸರ್, ಒಂದ್ಸಲ ಹೊಡೆದಿವಿ ರೀ. ಅದಕ್ಕೆ ಬಿಟ್ಟು ಮತ್ತೆ ಅಂತ ಇದಕ್ಕಂತ ಏನು ರೋಗ ಅಂತ ಇಲ್ಲ ಸರ್, ಏನು ಬಂದೇ ಇಲ್ಲ. ಸರ್, ಇಳುವರಿ ಬಂದುಬಿಟ್ಟು ಫಸ್ಟ್ ಬೆಳಿಗ್ಗೆ ನಮ್ಮ ಲೆಕ್ಕದ ಪ್ರಕಾರ ಅಂದರೆ ಒಂದು 15-25 ಕೆಜಿ ಒಳಗಡೆ ಬರ್ಬೋದಂತ ಮೊದಲಿಗೆ ಅವ್ರು ಹೇಳಿದ್ರು ಸರ್. ಅಲ್ಲಿ ಅವ್ರು ಹೇಳಿದ್ರಿ, ಆಮೇಲೆ ನಂಬಲ್ಲಿ ಇಲ್ಲಿ ಬಂದಮೇಲೆ ಅಂದಾಜು ಇಲ್ಲಿ ಒಂದು 18 ಕೆಜಿ ಹಂಗೆ ಬರ್ತಾ ಇದೆ ಸರ್ ಇಳುವರಿ ಈಗ ಒಂದು ಗಿಡಕ್ಕೆ ರೀ. ಹಂಗಾಗಿ ನಮ್ಮ 1 ಎಕರೆಯಲ್ಲಿ ನಾವು 600 ಗಿಡ ಹಾಕಿದ್ದೀವಿ ಸರ್. ಇಲ್ಲಿ ಈ 600 ಗಿಡ ಅಂದರೆ ಅಪ್ರಾಕ್ಸಿಮೇಟ್ ಆಗಿ ನಮಗೊಂದು 10 ಟನ್ ಮೇಲೆ ಬರ್ಬೋದು ರೀ, 10 ಟನ್ ಹಂಗೆ ಬರ್ಬೋದು ಅನ್ಕೊಂಡಾಗತ್ತೆ ರೀ. ಈಗ ಒಂದು 6 ಟನ್ನಷ್ಟು ಕೊಯ್ದಿವಿ ಸರ್ ಕಾಯಿಲೆ. ಈಗ ಇನ್ನೊಂದು 4 ಟನ್ ಆಗ್ಬೋದು ರೀ. ಇಲ್ಲೇ ಲೋಕಲ್ದವರೇ ಮಾರ್ಕೆಟ್ನಾಗ ಅವರೇ ಬಂದು ಬಂಡಿಯವರು ಅವರೇ ಬಂದು 35 ರೂಪಾಯಿದಂಗೆ ಅವರೇ ಒಯ್ಲಿಕತ್ತಾರೆ ರೀ ಕಾಯಿ. ಏನು ತೊಂದರೆ ಏನು ಸರ್, ಮಾರ್ಕೆಟ್ನಾಗ ಕಾಯಿ ಅಂತೂ ತುಂಬ ಸಿಹಿ ಇದೆ ರೀ, ನೀರು ಅತಿ ಕಮ್ಮಿ ಬೇಕು ರೀ, ಏನು ಪ್ರಾಬ್ಲಮ್ ಏನಿದೆ ಸರ್. ರೈತರೆಲ್ಲ ಹಾಕ್ಬೋದು ರೀ. ಈ ಬೆಳೆ ಬಂದುಬಿಟ್ಟು ಈಗ 9 ತಿಂಗಳಕ್ಕೆ ಬೆಳೆ ಮುಗಿದೋಗ್ಬಿಡುತ್ತೆ ಸರ್ ಇದು. ಆಮೇಲೆ ನಾವು ಇದನ್ನು ನೆಲಲಿದ್ದ 2-2.5 ಅಡಿ ಬಿಟ್ಟು ಗಿಡವನ್ನು ಕಟ್ ಮಾಡ್ಬೇಕು ಸರ್. ಅದು ಕಟ್ ಮಾಡಿದ್ಮೇಲೆ ಮತ್ತೆ ಅಲ್ಲಿದ್ದ ಮತ್ತೆ ಚಿಗುರು ಬಂದು ಮತ್ತೆ 9 ತಿಂಗಳಕ್ಕೆ ಮತ್ತೆ ಬೆಳೆ ಮುಗಿದೋಗ್ಬಿಡುತ್ತೆ ರೀ. ಫಸ್ಟ್ ಬೆಳಿಗ್ಗೆ 20-22 ಕೆಜಿ ಅಂದೇವಲ್ಲ ರೀ, ಎರಡನೇ ಬೆಳಿಗ್ಗೆ 75ಲಿದ್ದ 100 ಕೆಜಿ ತಂಗ ಬರುತ್ತೆ ರೀ. ಆಮೇಲೆ ಮತ್ತೆ 9 ತಿಂಗಳು ಆದಮೇಲೆ ಮತ್ತೆ ಕಟ್ ಮಾಡ್ಬೇಕು ರೀ. ಎವ್ರಿ 9 ತಿಂಗಳಕ್ಕೆ ಗಿಡನ ಕಟ್ ಮಾಡ್ಬೇಕು ರೀ. ಕಟ್ ಮಾಡಿದ್ಮೇಲೆ ನಂತರ ಬಂದು ಇದು ಬಂದು 3ನೇ ಬೆಳಿಗ್ಗೆ 100ರಿಂದ 150 ಕೆಜಿ ತನಕ ಅಂತೂ ಬರುತ್ತೆ ರೀ, 100% ಬರುತ್ತೆ. ಆಮೇಲೆ ಮತ್ತೆ ಇನ್ನೊಂದು ಏನಂದ್ರೆ ರೀ, ಇದಕ್ಕೆ ನೀರು ಭಾಳ ಕಮ್ಮಿ ರೀ. ಕಾಯಿ ಕೊಯ್ಲಿಗೆ ಬಂದಾಗ ನೀರು ಕಮ್ಮಿ ಕೊಡ್ಬೇಕು ಸರ್ ಇದಕ್ಕೆ. ಇದಕ್ಕೆ ಯಾವ ಸೀಸನ್ ಅಂತೂ ಯಾವುದಿಲ್ಲ ರೀ. ನಮ್ಗೆ ಯಾವಾಗಾದ್ರಾಗಲಿ ಕ್ರಾಪ್ ನಾವು ಇದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ರೀ.
ಸರ್ ಇದು ಖರ್ಚಂತೂ ಫಸ್ಟ್ ಬೆಳೆ ಅಂತೂ ಈಗ ಡ್ರಿಪ್ ನಾವು ಸ್ವಂತ ಡ್ರಿಪ್ ಹಾಕ್ಸ್ಕೊಂಡು ಒಂದು 20,000 ಹಂಗೆ ಬರ್ಬೋದು ರೀ. ಪ್ಲ್ಯಾಂಟೇಷನ್ ಇದೆಲ್ಲ ಬಂದು ಒಂದು 24,000 ಹಂಗೆ ಬರ್ಬೋದು ರೀ. 45,000 ರೀ. ಇನ್ನು ನೇಗ್ಲಿ ಹೊಡೆದಿದ್ದು ಪ್ಲ್ಯಾಂಟೇಷನ್ದು ಎಲ್ಲಷ್ಟು ಎಣ್ಣೆ ಹೊಡೆದು ಎಲ್ಲ ಸೇರಿ ಒಂದು 60,000 ಬರ್ಬೋದು ರೀ ಫಸ್ಟು. ಆದರೆ ಎರಡನೇ ಬೆಳೆಗಂತೂ ಸಸಿದೊಂದು 41 ರೂಪಾಯಿ ಹಂಗೆ ಸಸಿ ಕಾಸ್ಟ್ ಬೀಳ್ತಾರೆ ರೀ. ಸಸಿದೆಲ್ಲ ಬಂದು ಒಂದು 25,000 ಬರ್ಬೋದು ರೀ. ಎಲ್ಲಷ್ಟು ಟೋಟಲ್ ಆಗಿ ನಮ್ಮ ಕಾಯಿ ಕೊಯ್ಲಿಗಳು ಒಂದು 60,000 ಬರುತ್ತೆ ರೀ. ಆದರೆ ಎರಡನೇ ಬೆಳೆಗೆ ನಮ್ಮ ಸಸಿ ಖರ್ಚಿರಂಗಿಲ್ಲ ರೀ, ಡ್ರಿಪ್ಪಿನ ಖರ್ಚಿರಂಗಿಲ್ಲ ರೀ. ಒಂದು 25,000 ಮುಗಿಬೋದು ರೀ. ನಮಗೆ ಆದಾಯ ನಮ್ಮ ಲೆಕ್ಕಕ್ಕೆ ನೋಡಿದ್ರೆ ಒಂದು 4-5 ಲಕ್ಷ ತನಕ ಆದಾಯ ಬರ್ಬೋದು ರೀ. ರೇಟ್ ಹಿಂಗೆ 35 ರೂಪಾಯಿ ಹಂಗಿತ್ತಂದರೆ ಫಸ್ಟ್ ಬೆಳೆ ರೀ. ನಮ್ಗೆ 10 ರೂಪಾಯಿ ಕೆ ಜಿ ಮಾರಿದ್ರೂ ರೈತರಿಗೆ ಲಾಸ್ ಅಂತ ಏನಿಲ್ಲ ರೀ, ಲಾಭ ಅಂತ ಇದೆ ರೀ. ಸರ್ ಫಸ್ಟು ನಾವು ಇದು ಸಸಿಯನ್ನು ತಂದು ಹಚ್ಚಿದಾಗ ಎಲ್ಲಷ್ಟು ಮಂದಿ ರೈತರು ಇವ ಏನಪ್ಪ ಭಾರಿ ಗಿಡ ತಂದು ಹಚ್ಚಾರ ಇವರು ಭಾರಿ ಗಿಡ ತಂದು ಹಚ್ಚಾರ ಅಂತ ಅಂದ್ರೆ ರೀ. ಆಮೇಲೆ ಈಗ ಇಷ್ಟು ಜಲ್ಲಿ ಫಲ ಬಂದಿದ್ದು ನೋಡಿ ಕಾಯಿ ಸೈಜ್ ಅಂತೂ ಈಗ ಒಂದು 100-150 ಗ್ರಾಮ್ ಇರುತ್ತೆ ಸೈಜ್ ಅದು. ಈಗ ಟೇಸ್ಟ್ ಎಲ್ಲ ನೋಡಿ ಒಳ್ಳೇದಾಯಿತು, ನಾವೆಲ್ಲಷ್ಟು ಇದೇ ಮಾಡಬೇಕು. ಜಲ್ದಿ ಬಂತು. ಈಗ ದಾಳಂಬ್ರೆ ಆಗಲಿ ಪಪ್ಪಾಯರ್ ಆಗಲಿ ಅದಕ್ಕೆ ವೈರಸ್ ಅಂತ ಬ್ಯಾಕ್ಟೀರಿಯಾ ಅಂತ ಎಲ್ಲಷ್ಟು ಬರಕತ್ತವ್ರಿ. ಇದಕ್ಕೇನು ಇಲ್ಲ ರೀ, ಇಲ್ಲ ಜಲ್ದಿ ಬೆಳೆ ಬರೋದೊಂದು ನೆಕ್ಸ್ಟ್ ರೀ. ಆದರೆ ಮಾರ್ಕೆಟ್ನಲ್ಲಿ ಸದ್ಯಕ್ಕಂತೂ ಚೆನ್ನಾಗಿ ಮಾರ್ಕೆಟ್ ಇದೆ ರೀ. ಎಲ್ಲಷ್ಟು ಮಂದಿ ಈಗ ನಂಬಲ್ಲಿ ಬಂದು ನೋಡಿ ಇದನ್ನು ಹಾಕ್ಬೇಕು ಅಂತೇಳಿ ಮಾಡಕತ್ತಾರೆ ರೀ. ಎಲ್ಲಷ್ಟು ಮಂದಿ ಸಸಿ ಒಯ್ದು ಹಾಕಿಂದಿರ್ತಾರೆ. ಎಲ್ಲ ನಮ್ಮ ಬಳ್ಳಾರಿ ಜಿಲ್ಲೆ ಇಲ್ಲಿ ಎಲ್ಲ ಸುತ್ತಮುತ್ತ ಎಲ್ಲ ಈಗ ಕನಿಷ್ಠ ಒಂದು 100-200 ಎಕರೆ ಹಾಕಿದ್ದಾರೆ ರೀ. ಈಗ ಎಲ್ಲಷ್ಟು ಮಂದಿ ಅವರು ಇನ್ನೊಂದು 3-4 ತಿಂಗಳಲ್ಲಿ ಫಲ ಬರ್ತಾರೆ ಸರ್. ಅವರು ಚೆನ್ನಾಗಿದೆ ರೀ ಸದ್ಯಕ್ಕಂತ ಏನಿಲ್ಲ ರೀ. ಎಲ್ಲಷ್ಟು ಮಂದಿ ಅವರೂ ಬಂದು ನೋಡ್ಕೊಂಡು ಹಾಕ್ಬೇಕನ್ನಾಗತ್ತೆ ಸರ್. ಇದಕ್ಕೆ ಆ ಪರ್ಟಿಕ್ಯುಲರ್ ಟೈಮ್ ಅಂತ ಏನಿಲ್ಲ ಸರ್. ನಾವು ಯಾವಾಗಾದ್ರಾಗಲಿ ನಾವು ಪ್ಲ್ಯಾಂಟೇಷನ್ ಮಾಡ್ಬೋದು ರೀ. ಇದು ಅಡ್ಜಸ್ಟಬಲ್ ಕ್ರಾಪ್ ಸರ್. ನಾವು ಸದ್ಯಕ್ಕೆ ಈ ತಿಂಗಳಲ್ಲಿ ಈಗ ಈ ಸೀಸನ್ದಲ್ಲಿ ಏನು ಎಲ್ಲ ಫ್ರೂಟ್ಸ್ ಜಾಸ್ತಿ ಇದ್ವು ಅಂದರೆ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇನ್ನೊಂದು ನೆಕ್ಸ್ಟ್ ತಿಂಗ್ಳಿಗೆ ಬರಂಗೆ ಮಡ್ಕೋಬೋದು ಸರ್. ಇದನ್ನು ಅಡ್ಜಸ್ಟಬಲ್ ರೀ. ಇದಕ್ಕೇನು ಪ್ಲ್ಯಾಂಟೇಷನ್ ಟೈಮ್ ಇಲ್ಲ ರೀ, ಫಲ ಆದರೂ ಯಾವಾಗ ಬೇಕಾದ್ರೂ ತಕ್ಕೋಬೋದು ಸರ್. ಸಿಹಿಯಾದ ಹಣ್ಣಿನ ಇಳುವರಿಯನ್ನು ಪಡೆದಿರುವ ಇವರು ಇತರೆ ರೈತರು ಈ ಹಣ್ಣಿನ ಕೃಷಿಯನ್ನು ಕೈಗೊಳ್ಳಬಹುದು ಎನ್ನುತ್ತಾರೆ. ರೈತ ಬಾಂಧವರೇ, ನಮ್ಮ ಕೃಷಿ ದರ್ಶನ ಕಾರ್ಯಕ್ರಮಗಳನ್ನು ತಾವು ಯೂಟ್ಯೂಬ್ನಲ್ಲೂ ವೀಕ್ಷಿಸಬಹುದು. ಯೂಟ್ಯೂಬ್ನಲ್ಲಿ ನ್ಯಾರೋಕ್ಯಾಸ್ಟ್ ಬೆಂಗಳೂರು ಚಾನೆಲ್ಗೆ ಹೋದರೆ ನೀವು ಇಷ್ಟಪಟ್ಟ ಕೃಷಿ ದರ್ಶನ ಕಾರ್ಯಕ್ರಮಗಳನ್ನು ನೋಡಿ ಲೈಕ್ ಮಾಡಿ, ಹಾಗೂ ಫೇಸ್ಬುಕ್ನ ಕೃಷಿ ದರ್ಶನ್ ಬೆಂಗಳೂರು ಪೇಜನ್ನು ಲೈಕ್ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಕೃಷಿ ದರ್ಶನ ಕಾರ್ಯಕ್ರಮಗಳನ್ನು ಹಾಗೂ ಮುಂಬರುವ ದಿನಗಳಲ್ಲಿ ಪ್ರಸಾರವಾಗುವ ಕೃಷಿ ದರ್ಶನ ಕಾರ್ಯಕ್ರಮಗಳ ವಿವರಗಳನ್ನು ಪಡೆದುಕೊಳ್ಳಬಹುದು. ರೈತ ಬಾಂಧವರೇ, ಇಂದಿನ ಕೃಷಿ ದರ್ಶನ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀವಿ. ಮತ್ತೆ ಭೇಟಿಯಾಗ್ತೀವಿ ಮುಂದಿನ ಕೃಷಿ ದರ್ಶನದಲ್ಲಿ. ನಮಸ್ಕಾರ. ಹೊಸ ತಂತ್ರಜ್ಞಾನ ಎಲ್ಲರಿಗೂ ಸೇರುತ್ತೆ. ನಾನು ಸಹ ನನ್ನ ಹೊಲದ ತಯಾರಿ, ಬಿತ್ತೋಕೆ, ಉಳುಮೆಗೆ, ಒಕ್ಕೋದು ಇತ್ಯಾದಿಗಳಿಗೆ ಚಿಕ್ಕ ಮಷೀನ್ಗಳನ್ನ ಅಗತ್ಯಕ್ಕನುಸಾರ ಖರೀದಿಸಿದೆ. ನಾನು ನನ್ನ ಹೊಲದಲ್ಲಿ ಮಷೀನ್ ಅನ್ನು ಬಳಸಿದೆ, ಆಗ ಕೆಲಸ ಬೇಗ ಮತ್ತು ಸುಲಭವಾಯಿತು. ಕೃಷಿಗಾಗಿ ಮಷಿನ್ ಬಳಸಿದ ನಂತರ ಸಿಕ್ತು ಸಮೃದ್ಧದ ಇಳುವರಿ ಮತ್ತು ಹೆಚ್ಚಿನ ಲಾಭ. ಚಿಕ್ಕ ಮಷಿನ್ಗಳಂತೂ ನಮ್ದೇ ಇವೆ, ಆದ್ರೆ ದೊಡ್ಡ ಮಷಿನ್ಗಳನ್ನು ಸಮೂಹ ಕಟ್ಕೊಂಡು ಖರೀದಿಸಿದ್ವೆ. ರೈತ ಬಂಧು ಭಗಿನಿಯರೇ, ನೀವು ಸಹ ಸುಧಾರಿತ ಮಷೀನು ಹಾಗೂ ಉಪಕರಣಗಳ ಖರೀದಿಯ ಮೇಲೆ ಆರ್ಥಿಕ ಸಹಾಯದ ಲಾಭ ಪಡೆಯಿರಿ. ನಿಮ್ಮ ಆದಾಯ ಬೆಳೆಸಿಕೊಳ್ಳಿ ಹಾಗೂ ತೃಪ್ತಿಯನ್ನು ಪಡೆಯಿರಿ. ಆಯ್ತು. ನಾನಂತೂ ಯೋಚಿಸಿದ್ದೀನಿ, ನಿನ್ನನ್ನ ಕೃಷಿ ಇಂಜಿನಿಯರ್ ಅನ್ನೇ ಮಾಡ್ತೀನಂತೆ.